ಆದರೆ ಕಾಂಗ್ರೆಸ್ನವರು ಒಂದಿಷ್ಟು ಆಸಕ್ತಿ ಅಂತ ತಾವು ಕೇಳಿದಾಗೆ ಡಿ ಕೆ ಶಿವಕುಮಾರ್ ಅವರು ಅವ್ರನ್ನ ಅಪ್ರೋಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಇವಾಗಿನವರು ಯಾವುದೇ ಕಾರಣ ಮನೆಗಳಿಗೂ ಸಾಕಷ್ಟು ಬಂದರೆ ಕಲ್ಪಿಟ್ಟು ಅವರು ಬಿಜೆಪಿ ಪಕ್ಷದ ಜೊತೆಯಲ್ಲಿ ಅದರಲ್ಲೂ ವಿಶೇಷವಾಗಿ ವಿಜೇಂದ್ರ ರಾಜ್ಯಾಧ್ಯಕ್ಷರಲ್ಲಿರುವಂತಹ ಒಂದು ಮತ್ತು ಹಿರಿಯ ಸನ್ಮಾನ್ಯ ಯಡಿಯೂರಪ್ಪ ಅವರ ಮೇಲಿರುವಂತಹ ಒಂದು ಗೌರವ, ಪಕ್ಷದ ಮೇಲಿರುವಂತಹ ಗೌರವ, ನರೇಂದ್ರ ಮೋದಿಜಿ ಅವರ ಮೇಲಿರುವಂತಹ ಒಂದು ಗೌರವ, ಇದೆಲ್ಲದನ್ನ ದೃಷ್ಟಿಯಲ್ಲಿ ಕಣ್ಣೂರಲ್ಲಿ ಬಿಜೆಪಿ ಪಕ್ಷವನ್ನು ಮತದಾರರ ಮೂಲಕವನ್ನು ಗೆಲ್ಲಿಸಲು ಹೆಚ್ಚಿನ ತೀರ್ಮಾನಕ್ಕೆ ಗ್ರಾಮೀಣ ಭಾಗದಲ್ಲಿ ಗೆಲ್ಲದ ಎರಡು ದಿವಸಗಳಲ್ಲಿ ಕಾರ್ಯಕರ್ತ ಒಂದು ನೋವಿತ್ತು. ಇವಾಗ ಬಿಜೆಪಿ ಆಗಿಲ್ಲ, ಆ ನೋವಿಗೆ ಅವರೇ ಸಮಾಧಾನ ಮಾಡಿ ಎಲ್ಲರನ್ನು ನಾನು ಎಲ್ಲರ ಜೊತೆಯಲ್ಲಿ ಮಾತಾಡಿದ್ದೇನೆ. ಎಲ್ಲರೂ ಖುಷಿಯಾಗಿ ನಿನ್ನೆ ಕೊಟ್ಟಿದ್ದಾರೆ. ಇವತ್ತು ನಾನು ದಿವಾಕರು ಮಾತಾಡಿದ್ದೇನೆ, ಎಲ್ಲರೂ ಹೊತ್ತಾಗಿ ಗ್ರಾಮೀಣ ಭಾಗದಲ್ಲಿ ವಿಚಾರಣೆ ಹೋಗ್ತಾ ಇದ್ದೀನಿ. ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಏನೇ ಮಾತೆ ಒಂದೂರು ವಿಧಾನಸಭಾ ಜನರ ಬಂದಿದ್ದಂತೆ ನಾವೇನು 24 ಕೊಡುಗೆ ಅವರನ್ನು ತೀರ್ಮಾನಕ್ಕೆ ಈ ಬಾರಿ ಬಿಜೆಪಿ ಪಕ್ಷ ಸರ್. ಈಗ ಜಮೀರ್ ಅಹಮದ್ ಅವರು ಉಸ್ತುವಾರಿ ಸಚಿವರು ವಹಿಸಿಕೊಂಡು ಬೇಚರಿಸಿಕೊಂಡ್ರು ಸರ್, ಒಂದ್ ಕಡೆ ಇಬ್ಬರ ಪ್ರತಿಷ್ಠೆ, ಒಂದ್ ಕಡೆ ನಾಗೇಂದ್ರ ಸಂತೋಷ್ ಅವರು. ಯಾಕಂದ್ರೆ ಒಂದ್ ಮೀಟಿಂಗ್ ಒಂದೇ ಮೀಟಿಂಗ್ ಬಿಟ್ರೆ ಯಾವಾಗ ಕೂಡ ಉಸ್ತುವಾರಿ ಸಚಿವರಾಗಿ ಎಲ್ಲ ಎಲ್ಲೂ ಕೂಡ ಬರಾಗ್ತಾ ಇಲ್ಲ, ಅಂದ್ರೆ ವಿಜಯನಗರ ಜಿಲ್ಲೆ ಸಿಗುತ್ತೆ. ವಿಷಯ ನಾನು ಇವರಿಗೆ ಅಭಿವೃದ್ಧಿ ಈ ಕೆಲಸಗಳ ಬಗ್ಗೆ ಚುನಾವಣೆಯಲ್ಲಿ ಅಭಿವೃದ್ಧಿ ಅಖಂಡ ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿ ನಾವೆಲ್ಲರೂ ಕೂಡ ಸೇರಿ ನಾಯಕ ಮತ್ತೆ ನನ್ನ ಕನಸಿನ ಅಖಂಡ ಬಳ್ಳಾರಿ ಜಿಲ್ಲೆ ಎಲ್ಲ ಯೋಜನೆಗಳನ್ನ ಪೂರ್ತಿ ಮಾಡಬೇಕಾಗುತ್ತೆ. ಸೋಲಿನ ಭಯದಿಂದ ನಾನು ಒಂದೇ ಒಂದು ವಿಚಾರ ಮಾಡ್ತೇನೆ, ಜನರಿಗೆ ತುಂಬಾ ಒಳ್ಳೆಯ ರೆಸ್ಪಾಂಡ್ ಮಾಡ್ತಾರೆ, ಅದಕ್ಕೆ ನಂಬಿಕೆ ಇದೆ. ಕಂಡೂರಲ್ಲಿ ಮೊದಲನೇ ಬಾರಿ 20-28 ಸಾರ್ವಜನಿಕ ಒಂದು ಚುನಾವಣೆಯಲ್ಲಿ ಆ 150 ಸೀಟ್ ಗೆಲ್ಲೋದಕ್ಕೆ ಗುಲಾಬಿ ಕಂಡೂರು ಇದ್ದಾರೆ.